ಹೆಲೋ ಇಯರ್ಸ್ ನಿಮಗೆಲ್ಲ ಫಾಟ್ ಆಗಿದ್ದೀರಾ ಅನ್ಕೊತೀನಿ. ಇವತ್ತಿನ ವಿಡಿಯೋವಿನ ಟಾಪಿಕ್ ಏನಂದರೆ ಬಡ್ಜೀಸ್ ಅಲ್ಲಿ ಫುಡ್ ಯಾವಾಗ ಕೊಡೋದು, ಇಂಥ ಎಮರ್ಜೆನ್ಸಿ ಫುಡ್ ಯಾವ ಥರ ಕೊಡೋದು ಅಂತ ನಾನು ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಸಿರು ನಮ್ಮ ಉಸಿರು ಅಂತ ಹೇಳುತ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಬನ್ನಿ ವ್ಯೂವರ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಏನು ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ಫಸ್ಟು ನೀವು ಏನು ಮಾಡಬೇಕಂದ್ರೆ, ನೀವು ಮನೇಲಿ ನವಣೆ ಇಲ್ಲ ಅಂದರೆ ಇದ್ದರೆ ಅದನ್ನೇ ಹಾಕಿ. ಇನ್ನು ನನ್ನ ಪ್ರಕಾರ ನಾನು ಅಂದ್ಕೊಂಡಂಗೆ ಸುಮಾರು ಜೂನ್ ತನಕ ಇರುತ್ತೆ ಅಂದ್ಕೊತೀನಿ ಲಾಕ್ಡೌನು. ಏಕೆಂದರೆ ಇಂಥ ಸಮಯದಲ್ಲಿ ನಾವು ಹೊರಗಡೆ ಇರೋದೇ ಬೆಟರು, ಹೊರಗಡೆ ಇರೋಕ್ಕಿಂತ. ಆಮೇಲೆ ನಿಮ್ಮ ಹತ್ರ ಇದ್ದರೆ ಹಾಕಿ, ಇಲ್ಲ ಅಂದರೆ ಏನು ಮಾಡಿ ಗೊತ್ತಾ, ನಿಮ್ಮ ಮನೇಲಿ ಗೋಧಿ ಗೊತ್ತಲ್ಲ, ಗೋಧಿನ ನೀವೇನು ಮಾಡಿ ನೆನೆಸ್ಬಿಟ್ಟು ನೀವು ಅದನ್ನು ಒಂದು ದಿನ ಫುಲ್ಲು ನೀರಲ್ಲಿಟ್ಟು ನೆನೆಸಿ ಅದನ್ನು ಹಾಕಿ ತಿನ್ನಲೇಬೇಕು, ತಿನ್ನುತ್ತೆ ಕೂಡ. ಆಮೇಲೆ ನೀವು ಹತ್ರ ಗೋಧಿ ಇಲ್ಲ ಅಂದರೆ ನೆಕ್ಸ್ಟ್ ನಿಮ್ಮ ಹತ್ರ ಬಾಯ್ಲ್ಡ್ ರೈಸ್ ಒಂದು ವೀಡಿಯೋ ಮಾಡಿದ್ದೀನಿ. ಆ ಬಾಯ್ಲ್ಡ್ ರೈಸ್ ವೀಡಿಯೋನ ಕಂಪ್ಲೀಟಾಗಿ ನೋಡಿ ಹೋಗಿ ಬಾಯ್ಲ್ಡ್ ರೈಸ್ ಹಾಕಿ. ಆಮೇಲೆ ಬಾಯ್ಲ್ಡ್ ರೈಸ್ ಹಾಕಿದ್ರೂ ಹೆಲ್ತಿಯಾಗಿರ್ತವೆ. ಬಾಯ್ಲ್ಡ್ ರೈಸ್ ಡೈಲಿ ಹಾಕಿ, ಅದೇನು ತೊಂದರೆ ಆಗೋದೇ ಇಲ್ಲ ವ್ಯೂವರ್ಸ್. ನೀವೇನೇ ಮಾಡಿ ತೊಂದರೆ ಆಗೋದೇ ಇಲ್ಲ ಅದು. ಆಮೇಲೆ ನೀವು ಡೈಲಿ ಬೆಳಗ್ಗೆ ಸಂಜೆ ಸೊಪ್ಪು ಹಾಕಿ. ನಿಮ್ಮ ಮನೆ ಹತ್ರ ಸೊಪ್ಪು ಸಿಗಲೇಬೇಕು, ಸಿಕ್ಕಿದ್ರೆ ಸೊಪ್ಪು ಹಾಕಿ. ಆಮೇಲೆ ಇನ್ನೊಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವೇನಾದ್ರು ನಿಮ್ಮ ಮನೆ ಹತ್ರ ಬರ್ಡ್ಸ್ ಅಂಗಡಿ ತೆಗ್ದಿಲ್ಲ ಅಂದರೆ ಒಂದ್ಸರಿ ನೀವು ದಿನಸಿ ಅಂಗಡಿ ಗೊತ್ತಲ್ಲ, ಈ ದಿನಸಿ ಅಂಗಡಿ ಅಂದರೆ ಈ ನಾವು ಗೋಧಿ ಅದು ಇದು ತೊಗೊತೀವಲ್ಲ, ಅದು ರೇಷನ್ ಅಂಗಡಿ ಥರ ಇರುತ್ತಲ್ಲ, ಅಲ್ಲಿ ಹೋಗ್ಬಿಟ್ಟು ನೀವು ಒಂದ್ಸರಿ ನವಣೆ ಅಥವಾ ನವಣಕ್ಕಿ ಎರಡರಲ್ಲಿ ಯಾವ್ದಾರ ಒಂದು ಇದ್ದರೆ ಕೇಳಿ. ನವಣೆ ಇದ್ದರೆ ನವಣೆ ತೊಗೊಳ್ಳಿ, ನವಣಕ್ಕಿ ಇದ್ದರೆ ನವಣಕ್ಕಿ ತೊಗೊಳ್ಳಿ, ಎರಡೂ ತಿಂತವೆ. ಇಷ್ಟು ಮಾಡಿ ಆಮೇಲೆ ನಿಮ್ಮ ಬರ್ಡ್ಸ್ ಹೆಲ್ದಿಯಾಗಿರ್ತವೆ ಲಾಕ್ಡೌನ್ ಸಮಯದಲ್ಲಿ. ಆಮೇಲೆ ನೀವೇನು ಮಾಡಬೇಕಂದ್ರೆ, ಸೊಪ್ಪು ಎಲ್ಲ ಹಾಕಿದ್ದೀನಿ, ಮಿಕ್ಕಿದೇನಾರು ಹಾಕ್ತೀನಿ ಅಂದರೆ ನೀವು ಏನು ಮಾಡಿ ಅಂದರೆ, ನೀವು ಗ್ರೀನ್ ಗ್ರಾಮ್ ಗೊತ್ತಲ್ಲ, ಹೆಸರು ಬೇಳೆ, ಇದನ್ನು ನೀರಲ್ಲಿ ನೆನೆಸ್ಬಿಟ್ಟು ಒಂದಿನ ಕೊಡಿ. ಆಮೇಲೆ ಚೆನ್ನ ಕಡಲೆಕಾಳು, ಅದನ್ನು ನೀರಲ್ಲಿ ನೆನೆಸ್ಬಿಟ್ಟು ಕೊಡಿ. ಆ್ಯಪಲ್ಲು, ನಿಮ್ಮನೇಲಿ ಏನಿದೆ ಫ್ರೂಟ್ಸು ಅದನ್ನು ಕೊಡಿ. ಕರ್ಬೂಜ ಸಿಗುತ್ತೆ, ಇಂಥ ಟೈಮಲ್ಲಿ ಕರ್ಬೂಜ ಸಿಗುತ್ತೆ, ಆ್ಯಪಲ್ ಸಿಗುತ್ತೆ, ಆ್ಯಪಲ್ ಕೊಡಿ, ಕರ್ಬೂಜ ಕೊಡಿ. ನಿಮ್ಮ ಮನೇಲಿ ಯಾವ್ಯಾವ ಫ್ರೂಟ್ಸ್ ಇದೆ ಅದನ್ನೆಲ್ಲ ಕೊಡೋಕ್ಕೆ ಶುರು ಮಾಡಿ. ಪಕ್ಕ ನಿಮ್ಮದು ಹೆಲ್ದಿಯಾಗಿರುತ್ತೆ. ನಾನು ಅದೇ ಥರ ಮಾಡೋದು, ಅದಕ್ಕೆ ನಾನು ನಿಮಗೆ ತಿಳಿಸ್ಕೊಡ್ತಾಯಿದ್ದೀನಿ. ನಾನು ಏನು ಯೂಸ್ ಮಾಡ್ತೀನೋ ಅದನ್ನು ಎಕ್ಸ್ಪೀರಿಯೆನ್ಸ್ ಮಾಡಿ, ಅದನ್ನು ನಾನು ಎಕ್ಸ್ಪೆರಿಮೆಂಟ್ನ ಮಾಡಿಬಿಟ್ಟೆ ನಾನು ನಿಮಗೆ ಹೇಳ್ಕೊಡೋದು. ಇದನ್ನು ಫಾಲೋ ಮಾಡಿ. ಆಮೇಲೆ ಕಡಲೆ ಬೀಜನೂ ಕೊಡ್ಬೋದು, ಆದರೆ ಅದು ಸ್ವಲ್ಪ ನೀವು ಪುಡಿ ಮಾಡಿಬಿಟ್ಟು ಕೊಡಬೇಕು. ಆಮೇಲೆ ಏನು ಮಾಡಿ ಅಂದರೆ, ಪುಡಿ ಮಾಡಿಬಿಟ್ಟು ಕೊಡಿ, ತಿನ್ನುತ್ತೆ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಮೈ ಚಾನಲ್. ಇಷ್ಟೇ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ಬೇಕು ಅಂದ್ಕೊಂಡಿದ್ದು. ಇದನ್ನು ಫಾಲೋ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಮುಗಿಸ್ತೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.